बसवा कल्याण के बीजेपी एमएलए के मजबूत दावेदार गुंडो रड्डे साहब का आज एक बड़ा अच्छा कारनामा देखने में मिला। पहले कण्डे कानसिल ಈಗ ಚಲೋ ಕಾಣಿಸ್ಲತ್ತದ ನೀನು ಆಪ್ರೇಷನ್ ಮಾಡೋಣ ಚೆಂದ ಕಾಣಿಸ್ಲತ್ತದ ಅದೇ ನಮ್ಮ ಮಗನಿಗೆ ನಾ ಏನ ವರ್ಷ ಆಯ್ತು ಹೇಳಿದ್ರಿ ಆಪ್ರೇಷನ್ ಮಾಡಿಸೋ ಮಗ ನಂಗೆ ಆಪ್ರೇಷನ್ ನಂಬಲ್ಲಿ ರೊಕ್ಕ ಇಲ್ಲ ಅವನೇ ಸತ್ಯವಾದ ಕಾಮಣಿಯಾಗಿ ಅವನೇ ಉಳಿದಿಲ್ಲ ಮುಂದೆ ಸಾವಿರ ನಮ್ಮ ಇವ್ರಿಗೆ ಮುಂದೆ ತಿಗಿಡು ಸಿಗಲು ಸಾವಿರಿಗೆ ನಾವು ಮುಂದೆ ಧನ್ಯ ಧನ್ಯಾಗಿ ಎಮ್ ಎಲ್ ಎ ಬಹುತ್ ಗೇ ಮತ್ತು ಕೊಂಚ ಗರೀಬ್ ಗುರ್ಕೋ ಐಸ ಲಿಜಾಕೆ ಬತಾಯಿ ನೀ ವ್ಯವಸ್ಥಾ ಭೀ ಕೋಯ್ ನೀ ಕರೆ ಹಮಾರ ರೆಡ್ಡಿ ಸಾಹಬ್ ಹಮಾರ್ಕೋ ಮದದ್ ಕರೆ ಹಮ್ ಉನ್ಕೋ ಫುಲ್ ಮದದ್ ಕರೆಂಗೆ हालांकि वो एमएलए तो है नहीं लेकिन किसी एमएलए से भी कम नहीं है क्योंकि अगर ऐसे नेता बसव कल्याण के एमएलए बनेंगे तो हमारा बसव कल्याण अगर दुनिया की लेवल में पहचान में नहीं आया तो उस दिन ये रहेगा। लेकिन मैं ये कहना चाहता हूँ हाईकमांड से पार्टी के कि अगर गुंडू रेड्डी अन्ना को पार्टी यहाँ पर टिकट देती है तो हाइएस्ट मेजॉरिटी से जीत के भी आएंगे और ये भी है कि वो जो वायदे करेंगे हर वायदे पूरा करेंगे, वायदे से भी ज़्यादा काम करके दिखाएंगे। हम आगे इलेक्शन में अन्ना जी को क्या सपोर्ट करेंगे ऐसा हम सब ने सोचा है। हमारा मुचलाम गांव से टिकेट कोटिद्रे अवरिगे नावु तुंबा सपोर्ट मार्तेवि। एल्लरिगे नमस्कार। नावु रैतरु नावु युगादि हब्ब होस वर्ष अंत आचरणे मार्तेवि। बसव कल्याण के बीजेपी एमएलए के मजबूत दावेदार गुंडो रड्डी साहब का आज एक बड़ा अच्छा कारनामा देखने में मिला। जी हां, मुचलम और उजलम विलेज की बुजुर्ग आवाम को पिछले कई सालों से आंखों को नहीं दिख रहा था, वैसे बुजुर्ग लोगों को गुंडू रेड्डी जी ने आंखों का ऑपरेशन कराए। आज वही बुजुर्ग लोग ने गुंडू रेड्डी जी के घर आकर दुआ देते हुए रेड्डी जी को शालपोशी और गुलफोशी से नवाजते हुए कहे, हम गुंडू रेड्डी जी के साथ हैं। और कहे, रेड्डी जी एमएलए तो नहीं हैं लेकिन एमएलए से ज़्यादा आवाम की मदद कर रहे हैं। और कहे, बसव कल्याण से बीजेपी पार्टी से टिकट गुंडू रेड्डी जी को ही मिलना चाहिए। तो आइए हम आपको बताएंगे कि इसी उजलम और मुचलम विलेज की आवाम के साथ ही साथ गुंडू रेड्डी जी ने न्यू ईयर की मुबारकबाद देते हुए क्या कहे। ಕಾಣಿಸ್ಲತ್ತದ್ರಿ ನಾ ಪಹಲೆ ಏನು ಪ್ರಾಬ್ಲಮ್ ಇತ್ತು ಪಹಲೆ ಕಣ್ಣಿಂದ ಇತ್ತು ರೀ, ಏನು ಭೀ ಕಾಣಿಸಿದಿಲ್ಲ, ಏನು ಬಂದೇ ಆಗಿತ್ತು ಎಲ್ಲ ಕಣ್ಣು. 8 ವರ್ಷದಿಂದ ಪ್ರಾಬ್ಲಮ್ ಇತ್ತು. 4 ವರ್ಷದಿಂದ ಇತ್ತು ನೋಡಿ. 4 ವರ್ಷದಿಂದ ಪ್ರಾಬ್ಲಮ್ ಇತ್ತು. ಹಾಂ, ಈಗ ಚಲೋ ಕಾಣಿಸ್ಲತ್ತದ, ನೀನು ಆಪ್ರೇಷನ್ ಮಾಡೋಣ ಚೆಂದ ಕಾಣಿಸ್ಲತ್ತದ. ನಿಂದ ಐತ ಆಪ್ರೇಷನ್ ಈಗ ಚೆಂದ ಕಾಣಿಸ್ಲತ್ತದ. ಹಾಂ, ಕಾಣಿಸ್ಲತ್ತದ. ಚಶ್ಮಾ ಅಶ್ಮಾ ಎಲ್ಲ ಕೊಟ್ರು. ಹಾಂ ಕೊಟ್ರು. ಹಾಂ ಕೊಟ್ರು, ಗೋಲಿ ಚಶ್ಮಾ ಎಲ್ಲ ಕೊಟ್ರು. ಅದೇ ನಮ್ಮ ಮಗನಿಗೆ ನಾ ಏನ ವರ್ಷ ಆಯ್ತು ಹೇಳಿದ್ರಿ ಆಪ್ರೇಷನ್ ಮಾಡಿಸೋ ಮಗ ನಂಗೆ ಆಪ್ರೇಷನ್ ನಂಬಲ್ಲಿ ರೊಕ್ಕ ಇಲ್ಲ ಅವನೇ ಸತ್ಯವಾದ ಕಾಮಣಿಯಾಗಿ ಅವನೇ ಉಳಿದಿಲ್ಲ ಮುಂದೆ ಸಾವಿರ ನಮ್ಮ ಇವ್ರಿಗೆ ಮುಂದೆ ತಿಗಿಡು ಸಿಗಲು ಸಾವಿರಿಗೆ ನಾವು ಮುಂದೆ ಧನ್ಯ ಧನ್ಯಾಗಿ ಮುಂದಿನ ಸಿ ಇವರು ಎಮ್ ಎಲ್ ಎ ಇವರೇ ಆಯ್ತಾರ ನಮ್ಗೆ ಆಶೀರ್ವಾದ ಕೊಟ್ಟರೆ ಸಾಕು ನಮ್ಗೆ ಧನ್ಯ ಧನ್ಯ ಮುಚಲಮ್ ರೀ ಹಾಂ ರೀ ಮೇರ ನಾಮ ಗುಲಾಬ್ ಸಾಬ್ ಸೈಯದ್ ಪಿರ್ ಸಾಬ್ ಉಜಲಮ್ ವಾಲ ಉಜಲಮ್ ಗುಲಾಬ್ ಸಾಬ್ ನಾಮ ಹಾಂ ಅಚ್ಚಾ क्या कितने दिन से प्रॉब्लम था आँखों का? आँखों का अब मेरे को 1.5 साल होता है। हाँ। हमारे जेब में पैसे नहीं थे। हाँ। ऑपरेशन करके लेना बोलते तो नहीं, इलाज नहीं से क्या करेंगे। हाँ। हमारा न्यू साहब बोला था ऐसी बात ऐसी है, चलो हम उस साहब को मदद करने आए। एक बात, एमएलए बहुत गए मतलब कौन सा गरीब गुर को ऐसा ले जाके बताए नहीं, व्यवस्था भी कोई नहीं करे। हमारा रेड्डी साहब हमारे को मदद करे, हम उनको फुल मदद करेंगे, हमारे इतना चालान है। कोई एमएलए हाँ एमएलए आए नहीं, खूब गए एमएलए पैसे बात को आए, क्योंकि हमारे बसव कल्याण में कैसे भी नेता हैं, नेता कम और समाज सेवक ज़्यादा हैं। समाज के हर लोगों के लिए हर वक्त, रात में कोई भी वक्त हो, उनकी सेवा के लिए तत्पर आ जाते हैं। ऐसे एक नेता है हमारे गुंडू रेड्डी अन्ना जी, हालांकि वो एमएलए तो है नहीं लेकिन किसी एमएलए से भी कम नहीं है, क्योंकि लोगों को जो सरकारी सुविधाएं मिलनी चाहिए, लोगों को तकलीफ़ में हर वक्त वहाँ पर जाते हैं। हेल्थ इश्यूज़ हो, कोई भी चीज़ हो, हर चीज़ आके वो मुहैया कराते हैं। हालांकि परसों ही ये चीज़ हुआ कि हर जगह पे हर संडे संडे के दिन वो हर होबली लेवल में, क्लस्टर लेवल में अपना हेल्थ कैंप रख रहे हैं। इस कैंप के द्वारा जो भी लोग हैं जिनको हॉस्पिटल की फैसिलिटी नहीं मिल रही, जो लोग वहाँ तक पहुँच नहीं पाते हैं, वैसे हर चीज़, हर जिनको ज़रूरतमंद लोग हैं, हर किसी के लिए वो सरकारी सुविधा है, हेल्थ फैसिलिटी सब मुहैया करा रहे हैं। परसों ही 25 लोगों का फ्री आई ऑपरेशन भी उन्होंने करवाया, क्योंकि वो ये समझते हैं कि मैं कोई नेता नहीं हूँ, मैं यहाँ का, इस ज़मीन का
इंसान हूँ, ज़मीन का लड़का हूँ, इन सबका बच्चा हूँ। अगर मैं बड़ों के लिए, हमारे लोगों के लिए, भाई बहनों के लिए करूँगा तो मेरी ज़िंदगी सबसे बेहतर है। मेरे को कोई अधिकार, मेरे को किसी चीज़ की ज़रूरत नहीं है, लेकिन मैं जो कर रहा हूँ लोगों के भलाई के लिए कर रहा हूँ। अगर ऐसे नेता, अगर ऐसे बसव कल्याण के जो शरणनाडू है, शरणनाडू हम कहते हैं, 12वीं शताब्दी से बसव कल्याण पूरी दुनिया में फेमस है, ऐसे जगह पे अगर ऐसे नेता जो हर किसी को पकड़ के चलते, हर कौम, हर मजहब, हर जाति के लोग, बड़े छोटे, अमीर गरीब, हर किसी को पकड़ के लोगों की मदद करते हैं, अगर ऐसे नेता बसव कल्याण के MLA बनेंगे तो हमारा बसव कल्याण अगर दुनिया की लेवल में पहचान में नहीं आया तो उस दिन ये रहेगा। लेकिन मैं ये कहना चाहता हूँ हाईकमांड से पार्टी के कि अगर गुंडू रेड्डी अन्ना को पार्टी यहाँ पे टिकट देती है तो हाईएस्ट मेजॉरिटी से जीत के भी आएंगे, और ये भी है कि वो जो वायदे करेंगे, हर वायदे पूरा करेंगे, वायदे से भी ज़्यादा काम करके दिखाएंगे, ये मेरा भरोसा है गुंडू रेड्डी अन्ना के ऊपर। सो हाईकमांड से मेरा ये रिक्वेस्ट है कि ऐसे एक लीडर को आगे बढ़ाइए, उनको सपोर्ट कीजिए। अगर आप टिकट देंगे ऐसे लीडर को, जिता के लाएंगे हम लोग, जिता के लाने की जिम्मेदारी हमारी है। अगर वो लाएंगे तो हमारे बसव कल्याण का भला होगा बोल के कह के मेरी बातों को विराम देता हूँ। गुंडू रेड्डी अन्ना जी ने मुचलम विलेज में 2-3 दिन के पीछे कैंप रखे थे, हेल्थ कैंप, उसमें बहुत ज़्यादा जन आए थे, 4-5 लोग आए थे, वो गरीब लोग थे, और उनके वास्ते वो आँखों का ऑपरेशन उनके बिदर को उनके स्वंत खर्च करके बिदर को लेके उनको ऑपरेशन करके लेके आए अन्ना जी। और सुबह आए तो इधर नाश्ता विश्ता फुल व्यवस्था और गाड़ी चार्ज पूरा, और अन्ना जी को हमारा सपोर्ट है, और अभी सभी बोले अन्ना जी को हमारा सपोर्ट है, हम आगे इलेक्शन में अन्ना जी को क्या सपोर्ट करेंगे, ऐसा हम सब ने सोचा है। हमारा मुचलाम गांव से हम सपोर्ट करते रहेंगे। मुचलाम ग्राम के क्या है? हम माजी अध्यक्ष हैं, ग्राम पंचायत मिथुन मुलगे। कितने लोगों को ऐसा ऑपरेशन? हमारा गांव से अभी 8-10 जन ऑपरेशन करके आए हैं अभी। ನಮಸ್ಕಾರ, ನಾನು ಬೀರಪ್ಪ ಅಂತ ಮುಚಳಂ ಗ್ರಾಮದವನು. ನಮ್ಮೂರಲ್ಲಿ ಗುಂಡುರೆಡ್ಡಿ ಜನಸ್ನೇಹಿ ಬಳಗ ವತಿಯಿಂದ ನಮ್ಮೂರಲ್ಲಿ ಆರೋಗ್ಯ ಕ್ಯಾಂಪ್ ಇಟ್ಕೊಂಡಿದ್ದರು. ಅದರಲ್ಲಿ ಎಲ್ಲ ಥರದ ರೋಗಗಳಿಗೆ ಚಿಕಿತ್ಸೆ ಮತ್ತು ಗೋಲಿ ಮತ್ತು ಅಲ್ಲಿ ಕಣ್ಣಿನ ಚಿಕಿತ್ಸೆ ಸುಮಾರು 170 ಜನರು ಕಣ್ಣು ತೋರಿಸ್ಕೊಂಡಿದ್ದರು. ಅದರಲ್ಲಿ ಸುಮಾರು ನಮ್ಮೂರಲ್ಲಿ ಮೊದಲನೇ ಹಂತದಲ್ಲಿ 15 ಜನರಿಗೆ ಆಪರೇಷನ್ ಕರ್ಕೊಂಡು ಹೋಗಿದ್ದರು. ಅದರಲ್ಲಿ ಕರ್ಕೊಂಡು ಹೋದ್ಮೇಲೆ ಅಲ್ಲಿ 8-9 ಜನರಿಗೆ ಆಪರೇಷನ್ ಆಗಿದೆ. ಅವರಿಗೆ ಉಚಿತ ಚಶ್ಮಾಗಳು ಮತ್ತು ಗೋಲಿ ಇಲ್ಲಿ ಎಲ್ಲವನ್ನು ಉಚಿತವಾಗಿ ಕೊಟ್ಟರು. ಮತ್ತು ಇದೇ ರೀತಿ ಅವರು ಹೋಗಲಾಕ ಬರಲಾಕ ಎಲ್ಲ ವ್ಯವಸ್ಥೆ ಕೂಡ ಅವರೇ ಚೆನ್ನಾಗಿ ಮಾಡಿದರು. ಈ ಥರ ಎಲ್ಲ ಕೆಲಸಗಳು ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಮುಂದೆ ಅವರಿಗೆ ಚುನಾವಣೆಯಲ್ಲಿ ಅವರಿಗೆ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದರೆ ಅವರಿಗೆ ನಾವು ತುಂಬ ಸಪೋರ್ಟ್ ಮಾಡ್ತೀವಿ. ಮತ್ತು ಎಲ್ಲ ಇದೇ ರೀತಿ ಅವರು ಕೆಲಸ ಮಾಡ್ತಾ ಇರಲಿ ಅಂತೇಳಿ ಬೇಡ್ಕೊಳ್ತೀವಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ದಿವಸ ಒಂದು ಒಳ್ಳೆಯ ದಿನ ಅದ. 2022 ಮುಗಿದು 2023 ಪ್ರಾರಂಭ ಆಗಿದೆ. ಹೀಗಾಗಿ ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು ತಿಳಿಸುತ್ತಾ, ಇವತ್ತಿನ ದಿವಸ ಇಲ್ಲಿ ಅನೇಕ ನಮ್ಮ ಬಸವ ಕಲ್ಯಾಣ ಮತಕ್ಷೇತ್ರದ ಮುಚಳಂ ಇರ್ಬೋದು, ಉಜಳಂ ಇರ್ಬೋದು, ಅನೇಕ ಗ್ರಾಮದ ಒಂದು ಹಿರಿಯರು ಗ್ರಾಮಸ್ಥರು ಇಲ್ಲಿಗೆ ಬಂದಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಅವ್ರದ್ದೆಲ್ಲ ಕಣ್ಣಿನ ಆಪರೇಷನ್ ಆಗಿದೆ. ಅದು ಕಣ್ಣಿನ ಆಪರೇಷನ್ ಯಾರು ಮಾಡಿಸಿದ್ದಾರಪ್ಪ ಅಂದರೆ ನಮ್ಮ ಒಂದು ಬಸವ ಕಲ್ಯಾಣ ಮತಕ್ಷೇತ್ರದ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಸಮಾಜ ಸೇವಕರು. ಸದಾಕಾಲ ಏನಪ್ಪ ಅಂದರೆ ಸಮಾಜ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಮಾಜ ಸೇವೆ ಏನಪ್ಪ ಅಂದರೆ ತನ್ನ ಉಸಿರನ್ನು ತಿಳ್ಕೊಂಡು ಇವತ್ತು ನಿರಂತರವಾಗಿ ತಮ್ಮ ಹತ್ರ ಅಧಿಕಾರ ಇಲ್ಲದಿದ್ದರೂ ಕೂಡ ಏನು ಮಾತ್ರ ಅಂದರೆ ಇವತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅಂಥ ಒಂದು ಗುಂಡುರೆಡ್ಡಿ ಅಣ್ಣವ್ರು ಇವತ್ತು ಏನು ಮಾಡ್ಯಾರಪ್ಪ ಅಂದರೆ ಇವತ್ತು ತಮ್ಮದು ಏನು 1 November ಅವ್ರದ್ದು ಹುಟ್ಟುಹಬ್ಬ ಆಯಿತು. ಹುಟ್ಟುಹಬ್ಬ ಆದ ನಂತರ ಈ ಒಂದು ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಜನರಿಗೆ ಏನಾದರೂ ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವ್ರದ್ದೇನು ಗುಂಡುರೆಡ್ಡಿ ಜನಸ್ನೇಹಿ ಬಳಗ ಬಸವ ಕಲ್ಯಾಣ ಇದೆ, ಆ ಒಂದು ಜನಸ್ನೇಹಿ ಬಳಗದ ವತಿಯಿಂದ ಇವತ್ತು ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಎಲ್ಲ ಏನು ZP ಕ್ಷೇತ್ರಗಳವ, ಪ್ರಮುಖ ಊರುಗಳವ, ಅಲ್ಲೆಲ್ಲ ಏನಪ್ಪ ಅಂದರೆ ಫ್ರೀ ಆಗಿರ್ತಕ್ಕಂಥ ಒಂದು ಆರೋಗ್ಯ ಶಿಬಿರ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಏನಪ್ಪ ಅಂದರೆ ಸುಮಾರು 9 ಆರೋಗ್ಯ ಶಿಬಿರಗಳು ಮುಗಿದಿವೆ. ಹುಲ್ಸೂರು ಹಿಡ್ಕೊಂಡು ಇವತ್ತು ರಾಜೇಶ್ವರ ಆಯಿತು, ಅನೇಕ ಎಲ್ಲ ಕಡೆ ಕೂಡ ಇಂಥ ಕಾರ್ಯಕ್ರಮಗಳು ಏನಪ್ಪ ಅಂದರೆ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲೆಲ್ಲ ಪ್ರತಿಯೊಂದು ಏನು ಆರೋಗ್ಯ ಶಿಬಿರ ಉಚಿತವಾಗಿದೆ. ಅಲ್ಲಿ ಏನಪ್ಪ ಅಂದರೆ ಕಣ್ಣಿನ ಒಂದು ತಜ್ಞರಿರ್ಬೋದು, ಮೂಳೆ ತಜ್ಞರಿರ್ಬೋದು, ಕ್ಯಾನ್ಸರ್ ತಜ್ಞರಿರ್ಬೋದು, BP ಶುಗರ್ ಇರ್ಬೋದು, ಇಂಥ ಎಲ್ಲ ಆಸ್ಪತ್ರೆಯ ಡಾಕ್ಟರ್ಗಳು ಗುಲ್ಬರ್ಗದಿಂದ ಉಮ್ಮರ್ಗದಿಂದ ಏನಪ್ಪ ಅಂದರೆ ಅವರಿಗೆಲ್ಲ ಕರೆಸಿ ಜನರಿಗೆ ಏನಾದರೂ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಏನಪ್ಪ ಅಂದರೆ ಅವರು ಸಾಕಷ್ಟು ಏನಾದರೂ ಶ್ರಮವಹಿಸಿ ಏನಾದರೂ ಈ ಕೆಲಸವನ್ನು ಮಾಡ್ತಿದ್ದಾರೆ.
ಈಗಾಗಲೇ ನಾವು ಎಲ್ಲ ಕಡೆ ನೋಡಿದಾಗ ಏನಾಗಿದೆ ಅಂದರೆ ಪ್ರತಿಯೊಂದು ಇದರಲ್ಲೂ ಕೂಡ ಸುಮಾರು 500-600 ಜನ ಏನಪ್ಪ ಅಂದರೆ ಇದ್ರ ಉಪಯೋಗ ಪಡ್ಕೊಂಡಿದ್ದಾರೆ ಪ್ರತಿಯೊಂದು ಇದರಲ್ಲಿ. ಇಲ್ಲಿವರೆಗೆ ಹೆಚ್ಚು ಕಡಿಮೆ ಇಲ್ಲಂದರೂ ಕೂಡ ಸುಮಾರು 5,000 ಜನ ಏನಪ್ಪ ಅಂದರೆ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಮೊನ್ನೆ ಯಾರಿಗೆ ಕಣ್ಣಿನ ಒಂದು ಚಶ್ಮದ ಅವಶ್ಯಕತೆ ಇದೆ ಅವರಿಗೆಲ್ಲ ಕೂಡ ಚಶ್ಮಾ ಕೂಡ ಕೊಡ್ತಿದ್ದಾರೆ. ಅನ್ನೋ ಹಂತವಾಗಿ ಅಂದರೆ ಚಶ್ಮಗಳು ಕೂಡ ಕೊಡ್ತಿದ್ದಾರೆ. ಮತ್ತು ಮೊನ್ನೆ ಉಜಳಂದಲ್ಲಿ ಮತ್ತು ಈ ನಮ್ಮ ಮುಜಳಂ ಇದರಾಗ ಏನಪ್ಪ ಅಂದರೆ ಕೆಲವೊಂದು ಜನರಿಗೆ ಕಣ್ಣಿನ ಆಪರೇಷನ್ ಕೂಡ ಅವಶ್ಯಕತೆ ಆಗಿತ್ತು. ಬಡವರಿದ್ದರು, ಅವ್ರ ಮನೆಗೆ ಮಕ್ಕಳು ಏನಪ್ಪ ಅವ್ರು ಸೇವೆ ಮಾಡ್ತಾ ಇಲ್ಲ, ಅವ್ರ ಹತ್ರ ದುಡ್ಡು ಇರಲಿಲ್ಲ, ಹಾಂ ಅವ್ರಿಗೆ ಆಸ್ಪತ್ರೆಗೆ ಹೋಗ್ಲಾಕಂದ್ರೆ ಅವ್ರಿಗೆ ಆಸ್ಪತ್ರೆ ಎಲ್ಲಿ ಹೋಗ್ಬೇಕಂಬುದು ಕೂಡ ಗೊತ್ತಿರಲಿಲ್ಲ. ಅಂತ ಅನೇಕ ವಯಸ್ಸಾಗಿರ್ತಕ್ಕಂಥ ಹಿರಿಯರಿದ್ದಾರೆ, ಹಿರಿಯ ಜೀವಿಗಳಿದ್ದಾರೆ. ಅಂಥವ್ರಿಗೆ ಎಲ್ಲರಿಗೂ ಕೂಡ ಗುಂಡ್ರಡ್ಡಿ ಅಣ್ಣವ್ರು ಏನು ಮಾಡಿದ್ರೆ ಬೀದರ್ವರೆಗೆ ರೆಫರ್ ಮಾಡಿ ಏನಪ್ಪ ಅಂದರೆ ಸುಮಾರು 30-40 ಜನರದ್ದು ಏನಂದ್ರೆ ಕಣ್ಣಿನ ಆಪರೇಷನ್ ಇವತ್ತಾಗಿದೆ. ಹೀಗಾಗಿ ಅವರೆಲ್ಲ ಹಿರಿಯರ್ದು ಏನಪ್ಪ ಅಂದ್ರೆ ಗುಂಡ್ರಡ್ಡಿ ಅಣ್ಣವ್ರ ಮೇಲೆ ಆಶೀರ್ವಾದ ಅದ. ಅವರೆಲ್ಲ ಥರ ಅಣ್ಣವ್ರೆ ನೀವು ಭಾಳ ನಮಗೆ ಒಳ್ಳೇದು ಮಾಡಿದ್ರಿ, ಸ್ವತಃ ನಮ್ಮ ಮಕ್ಕಳೇ ನಮಗೆ ಅಂದ್ರೆ ಆಪರೇಷನ್ ಮಾಡ್ಸಿಲ್ಲ, ಆದರೂ ಕೂಡ ನೀವೇನಪ್ಪ ಅಂದ್ರೆ ಮನೆ ಮಗನ ಹತ್ರ ನಮಗೆಲ್ಲ ತಿಳ್ಕೊಂಡು ಇವತ್ತು ನಮ್ಮ ಕ್ಷೇತ್ರ ತುಂಬ ಎಲ್ಲ ಬಂದು ಏನಪ್ಪ ಅಂದ್ರೆ ಈ ರೀತಿ ಒಂದು ಒಳ್ಳೆ ಕೆಲಸ ಮಾಡಿದ್ರಿ, ನಿಮ್ಮೇಲೆ ನಮ್ಮ ಯಾವತ್ತಲೂ ನಮ್ಮ ಆಶೀರ್ವಾದ ಅಂತ ತಿಳ್ಕೊಂಡು ಎಲ್ಲ ಏನಪ್ಪ ಅಂದ್ರೆ ಇವತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ತಾಯಂದಿರ್ಬೋದು, ಹಿರಿಯರಿರ್ಬೋದು, ಎಲ್ಲರೂ ಕೂಡ ಏನು ಮಾತ್ರಪ್ಪ ಅಂದರೆ ಗುಂಡ್ರಡ್ಡಿ ಅನ್ನೋರಿಗೆ ಅಂದರೆ ವಿಶೇಷವಾಗಿ ಏನಪ್ಪ ಅಂದ್ರೆ ಆಶೀರ್ವಾದ ಏನು ಕೂಡ ಮಾಡ್ತಿದ್ದಾರೆ. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಇದಾವೆ. ಇನ್ನೂ ಕೆಲವೊಂದು ಬೇರೆ ಬೇರೆ ಊರಾಗಿ ಏನಪ್ಪ ಅಂದ್ರೆ ಇನ್ನೂ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ. ಅಲ್ಲೂ ಕೂಡ ಅನೇಕ ಜನರಿಗೆ ಇಂಥ ಒಂದು ಹೆಚ್ಚಿನ ಒಂದು ಸೌಲಭ್ಯಗಳು ಸಿಗಲಿ, ಇಂಥ ಒಂದು ನಾಯಕರು ಸಿಕ್ಕಿದ್ದು ನಮ್ಮ ಕ್ಷೇತ್ರದ ನಮ್ಮೆಲ್ಲರ ಅದೃಷ್ಟದ. ಯಾಕಂದರೆ ಒಳ್ಳೆ ನಾಯಕರು ಬೇಕಾಗಿದೆ, ಕೇವಲ ಮಾತಾಡಿ ಹೋಗೋರು ಬೇಕಾಗಿಲ್ಲ. ಇವತ್ತು ಬರೀ ಮಾತು ಹೇಳ್ಕೇಸಿಂದ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಕೊಂಡು ಏನಪ್ಪ ತಂಪಾಡಿತಾ ಹೋಗ್ತಾರೆ, ಆಮೇಲೆ ಏನು ಭಾಷಣ ಮಾಡ್ಕೇಸಿಂದು ಚಪ್ಪಳಿ ಗಿಟ್ಟಿಸ್ಕೊಂಡು ಹೋಗುವಂಥ ಜನ ಭಾಳ ಇದ್ದಾರೆ. ಆದರೆ ಗುಂಡ್ರಡ್ಡಿ ಅಣ್ಣವ್ರು ಆ ರೀತಿ ಅವ್ರ ಭಾಷಣ ಅಂತೂ ಮಾಡೋಂಗಿಲ್ಲ. ಅವ್ರು ಏನಿದ್ರು ಕೂಡ ಕಾಯಕ ತಿಳ್ಕೊಂಡು ಅವ್ರು ಏನು ಕೆಲಸ ಆಗಬೇಕು ತಕ್ಷಣ ಏನಪ್ಪ ಅಂದರೆ ಈಗ ನೋಡಿರಿ ಇಮಿಡಿಯೇಟಾಗಿ ಏನಪ್ಪ ಅಂದ್ರೆ ಕೆಲವೇ 2-3 ದಿನದಾಗ ಏನಾದರೂ ಆಪರೇಷನ್ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಿದ್ದಾರೆ. ಹೀಗಾಗಿ ಅವರು ಯಾವಾಗಲೂ ಕೂಡ ಏನಂದರೆ ಭಾಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಲ್ಲ. ಅವ್ರು ಏನಿದ್ರು ಕೂಡ ಕಾಯಕ ಯೋಗಿ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣರ ನಾಡಿನಲ್ಲಿ ಏನು ಕಾಯಕವೇ ಕೈಲಾಸ ಅಂತಕ್ಕಂಥ ಏನು ಬಸವಣ್ಣವ್ರು ಹೇಳಿದ್ದಾರೆ, ಆ ಒಂದು ನೆಲೆಯಲ್ಲಿ ಈ ಬಸವಕಲ್ಯಾಣ ಕ್ಷೇತ್ರದಲ್ಲಿ ಸಾಕಷ್ಟು ಇನ್ನೂ ಕೂಡ ಜನಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಗುಂಡ್ರಡ್ಡಿ ಅಣ್ಣವ್ರು ಏನಪ್ಪ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಮುಂದಿನ ದಿನಗಳು ಬರ್ತಕ್ಕಂಥ ದಿನಗಳಲ್ಲಿ ಈ ಎಲ್ಲ ಕ್ಷೇತ್ರದ ನಿಮ್ಮೆಲ್ಲ ಹಿರಿಯರ ಆಶೀರ್ವಾದ ಇತ್ತಂದ್ರೆ ಅವ್ರು ಇನ್ನೂ ಎತ್ತರಕ್ಕೆ ಬೆಳೀತಾರೆ, ಇನ್ನೂ ಎತ್ತರಕ್ಕೆ ಬೆಳೆದ್ರಂದ್ರೆ ನಿಮ್ಮಪ್ಪಲೇ ನಿಮಗೆಲ್ಲ ಆಪರೇಷನ್ ಆಗಿದೆ, ಇನ್ನೂ ಹೆಚ್ಚಿನ ಜನ ಇದ್ದಾರೆ, ಅವರಿಗೂ ಕೂಡ ಅಂದ್ರೆ ಆಪರೇಷನ್ ಆಗಲಿಕ್ಕೆ ಅವ್ರಿಗೆ ಹೆಚ್ಚಿನ ಶಕ್ತಿ ಏನಪ್ಪ ಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಸದಾ ಕಾಲ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ಅವ್ರು ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೆದು ಇನ್ನೂ ಹೆಚ್ಚಿನ ಅಧಿಕಾರ ಪಡ್ಕೊಂಡು ಏನಪ್ಪ ಅಂದರೆ ನಮ್ಮ ಬಸವಕಲ್ಯಾಣ ಕ್ಷೇತ್ರದಲ್ಲಿ ಮತ್ತಷ್ಟು ಬಡವರು ಬಡವರದಿರ್ಬೋದು, ಏನು ಆರ್ಥಿಕ ಅಸಬಲರಾಗಿರ್ತಾರೆ, ಆರ್ಥಿಕವಾಗಿ ಹಿಂದುಳಿದಿರ್ತಾರೆ ಅಂಥವ್ರದ್ದೆಲ್ಲರೂ ಕೂಡ ಇನ್ನೂ ಸಹಾಯ ಮಾಡೋಕ್ಕೆ ಆ ದೇವರು ಏನಪ್ಪ ಅಂದರೆ ಗುಂಡ್ರಡ್ಡಿ ಅಣ್ಣವ್ರಿಗೆ ಇನ್ನೂ ಕೂಡ ಆರೋಗ್ಯ ಆಯುಷ್ಯ ಅವರಿಗೆ ಅಂತಸ್ತೆಲ್ಲ ಕೊಟ್ಟು ಏನಪ್ಪ ಅಂದರೆ ಅವರಿಗೆ ಒಳ್ಳೆ ಮಾಡಲಿ ಅಂತಕ್ಕಂಥ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇವತ್ತು ಜನ ಏನಪ್ಪ ಅಂದ್ರೆ ಇಲ್ಲಿ ಸಭೆ ಸೇರಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ಗುಂಡ್ರಡ್ಡಿ ಅನ್ನೋರಿಗೆ ಒಂದು ವಿಷಯ ಹೇಳಬೇಕು, ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು, ಯಾಕಂದ್ರೆ ನಮಗೆಲ್ಲ ಒಳ್ಳೇದಾಗಿದೆ, ನಮ್ಮೆಲ್ಲ ಕಣ್ಣು ಕಾಣ್ತೀವಿ ಅಂತ ತಿಳ್ಕೊಂಡು ಅವರೆಲ್ಲ ಇವತ್ತು ಹೇಳೋಕ್ಕೆ ಏನಪ್ಪ ಬಂದಿದ್ದಾರೆ. ಹೀಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅಣ್ಣವ್ರು ಇಂಥ ಅನೇಕ ಕಾರ್ಯಕ್ರಮಗಳು ಇನ್ನೂ ಹಾಕ್ಕೊಂಡು ಅನೇಕ ಜನರಿಗೆ ಒಳ್ಳೇದು ಮಾಡಲಿ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಗುಂಡ್ರಡ್ಡಿ ಅಣ್ಣವ್ರ ಮೇಲೆ ಇತ್ತಂದ್ರೆ ಅವ್ರು ಮುಂದಿನ ದಿನ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ಸಾಕಷ್ಟು ಒಳ್ಳೆ ಕೆಲಸಗಳು ಮಾಡಲಿ ಮತ್ತು ಎತ್ತರಕ್ಕೆ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ಕೊಂಡು ತಿಳ್ಕೊಂಡು ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಗುಂಡ್ರಡ್ಡಿ ಅಣ್ಣವ್ರಿಗೆ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಆ ದೇವರಲ್ಲಿ ನಾನು ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಿದೆ. ನಿಮಗೂ ಕೂಡ ಏನಪ್ಪ ಅಂದರೆ ಒಂದು ಧನ್ಯವಾದಗಳು ಏನಪ್ಪ ಅಂದರೆ ಇಲ್ಲಿ ಬಂದಿದ್ದ ಕಡೆ ನಿಮಗೂ ಕೂಡ ಏನಂದರೆ ಧನ್ಯವಾದ ತಿಳಿಸುತ್ತಾ ನಾನು 2 ಮಾತುಗಳು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾವು ರೈತರು, ನಾವು ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಬಟ್ ಇವತ್ತು ನ್ಯೂ ಇಯರ್ 2023 ಒಂದನೇ ತಾರೀಕು ಜನವರಿ, ಇದನ್ನು ಕೆಲವು ಜನ ಆಚರಣೆ ಮಾಡ್ತಾರೆ. ಇದು ಏನೋ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ. ಈಗ ಕಣ್ಣು ಕಾಣಿಸಲ್ ಪಾಪ ಕತ್ಲಲ್ಲಿದ್ದವರು ಅವರು, ಅದಕ್ಕೆ ಬೆಳಕಲ್ಲಿಂದ ಇವ 2023ನೇ ವರ್ಷ ಆಚರಿಸೋಣ ಅಂತೇಳಿ. ನಿನ್ನೆ ಮೊನ್ನೆ ಕ್ಯಾಂಪ್ ಇದ್ದಾಗ ಎಲ್ಲ ಚೆಕಪ್ ಮಾಡಿದಾಗ ಫ್ರೀ ಕ್ಯಾಂಪ್ ಚೆಕಪ್ ಇತ್ತು ನಮ್ಮದು, ನಮ್ಮ ಜನಸ್ನೇಹಿ ಬಳಗದ ವತಿಯಿಂದ. ಅಲ್ಲಿ ಜರೂರಿ ಇದ್ದವರಿಗೆ ಆಪ್ರೇಷನ್, ಚಶ್ಮಾ ಬೇಕಾದ್ರೆ ಚಶ್ಮಾ ಕೊಟ್ಟಾರೆ, ಮೆಡಿಸಿನ್ ಬೇಕಾದ್ರೆ ಮೆಡಿಸಿನ್ ಕೊಟ್ಟಾರೆ. ಆಪ್ರೇಷನ್ ಯಾರಿಗೆ ಮಾಡಬೇಕು ಅಂಥೇಳಿ ಅದೊಂದು ಲಿಸ್ಟ್ ಮಾಡಿದಾಗ ಎಷ್ಟು ಜನ ಇದ್ದಾಗ ಅವ್ರಿಗೆ ಕಳಿಸಿ ನಿನ್ನ ಕಳಿಸಿ ನಿನ್ನ ಹೋಗಿರಲ್ಲ ರೀ, ಎಲ್ಲರೂ ನಿನ್ನ ಹೋಗಿ ಎಲ್ಲ ಆಪ್ರೇಷನ್ ಮಾಡ್ಕೊಂಡು ಬಂದಾರ. ಇವತ್ತು ಎಷ್ಟು ಖುಷಿ, ಅಲ್ಲೇ ಪಾಪ ಇಲ್ಲಿ ಬಂದ ತನಕ ಬಂದು ನಮ್ಗೆ ಆಶೀರ್ವಾದ ಮಾಡ್ಲಾಕೆ ಬಂದರು. ಅವರು ಕತ್ತಲಾಗಿಂದ ಅವ್ರು ಬೆಳಕು ಕಡೆ ಹೊಂಟಾರ. ಅದಕ್ಕೆ ದುನಿಯಾದಾಗ ಇವತ್ತು ಯಾವುದೂ ಒಯ್ಯೋದಿಲ್ಲ, ಶಾಶ್ವತ. ನಾವಿದ್ದಾಗ ಏನು ಸೇವೆ ಮಾಡ್ತೀವೋ ಅದು ಶಾಶ್ವತ ಇರ್ತದೆ ಅಂಥೇಳಿ. ಇದರಲ್ಲಿ ನಮ್ಗೆ ಖುಷಿ ಆಯ್ತದೆ, ಏನಾರ ಒಂದು 4 ಮಂದಿಗೆ ದಿನ ಕೆಲಸ ಮಾಡಿದಾರ, ಅದು ಒಂದು ಒಳ್ಳೆತನ ಅದ. ಇಲ್ಲಿ ಇವತ್ತೆಲ್ಲ ನಾವು ನಮ್ಮದು ನಂದು ನಾನೇ ಇವೆಲ್ಲ ನೋಡ್ಲತ್ತಿ, ಯಾವೂ ಶಾಶ್ವತ ಇಲ್ಲ. ಎಡ್ರ ಸೇವೆ ಮಾಡಿ ಹೋಗೋಣ ಅಂಥೇಳಿ ಅದರ ಆ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದೀವಿ. ಒಂದು ಒಳ್ಳೆ ಖುಷಿ ಅನ್ನಿಸ್ತದೆ ಈ ಥರ ಇದಾದರೆ. ಅದಕ್ಕೆ ಎರಡು ತಮ್ಮೆಲ್ಲರಿಗೆ ಇನ್ನೂ ಆರೋಗ್ಯ ಆಯುಷು ತಮ್ಮೆಲ್ಲ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಆ ತಾಯಿ ಭವಾನಿ ತಾಯಿ ಹತ್ರ ಬೇಡ್ಕೊಂಡು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.